ಫ್ರೆಂಡ್ಸ್, ನಾನು ಡಾಕ್ಟರ್ ಪ್ರೀತಮ್ ಅಂತ ಜೆಎಸ್ಎಸ್ ಹಾಸ್ಪಿಟಲ್ನಲ್ಲಿ ಡೆಂಟಲ್ ಸರ್ಜನ್ ಆಗಿ ವರ್ಕ್ ಮಾಡ್ತಿದ್ದೀನಿ. ಇವರು ನನ್ನ ಫ್ರೆಂಡು ಪೂರ್ಣಿಮಾ ಅಂತ. ನಾನು ಡಿಯರ್ ಲೈಫ್ ಪ್ರಾಡಕ್ಟ್ಸ್ನೆಲ್ಲ ಇವ್ರಿಗೆ ತುಂಬ ಕೊಟ್ಟಿದ್ದೀನಿ. ಅದರದ್ದು ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ. ನೀವು ಕೂಡ ಕೇಳಿ ಅವ್ರು ಏನು ಹೇಳ್ತಾರೆ ಅಂತ. ಓಕೆ, ಇದು ನೋನಿ ಅಂತ ಹೇಳಿ ಇದನ್ನ ನಮ್ಮ ಅತ್ತೆ ಕೊಡ್ತಾ ಇದ್ದೀನಿ ನಾನು. ಈಗ ಇದರಿಂದ ಅವರಿಗೆ ಸುಸ್ತು, ಡ್ರೌಸಿನೆಸ್ ಎಲ್ಲ ಕಡಿಮೆ ಆಗಿದೆ. ಅವರು ಆಕ್ಟಿವ್ ಆಗಿದ್ದಾರೆ ಇವಾಗ. ಮತ್ತೆ ಇದು ಪಂಚ್ ತುಳಸಿ ಅಂತ ಹೇಳಿ ಇದನ್ನ ನಮ್ಮ ಫ್ಯಾಮಿಲಿ ಅವರೆಲ್ಲ ಫುಲ್ ಯೂಸ್ ಮಾಡ್ತಾ ಇದ್ದೀವಿ. ಇದರಿಂದ ಕೋಲ್ಡ್ ಕಾಫು ಎಲ್ಲ ಸಡನ್ ಆಗಿ ರಿಲೀಫ್ ಸಿಗ್ತಾ ಇದೆ ನಮಗೆ. ಓಕೆ, ಇದು ಶಾಂಪೂ, ಇದನ್ನ ಮತ್ತೆ ಹೇರ್ ಕಂಡೀಷನರ್ ಇದನ್ನ ಯೂಸ್ ಮಾಡ್ತಾ ಇದ್ದೀವಿ. ಈಗ ಹೇರ್ ಗ್ರೋತ್ ಎಲ್ಲ ಚೆನ್ನಾಗಿ ಆಗ್ತಾ ಇದೆ. ಓಕೆ, ಥ್ಯಾಂಕ್ ಯು ಸ್ನೇಹಿತರೆ. ನೀವು ಕೂಡ ಇದನ್ನೆಲ್ಲ ಬಳಸಿ ಇದ್ರದ್ದು ಉಪಯೋಗನೆಲ್ಲ ಪಡ್ಕೊಳ್ಳಿ. ಥ್ಯಾಂಕ್ ಯು.